ಆತ್ಮೀಯ H16 ನ್ಯೂಸ್ ಅಥವಾ H16 ನ್ಯೂಸ್ ಅರ್ಥಾತ್ ಹೇ ಸೇತಾರಾಮ್ ನ್ಯೂಸ್ಗೆ ತಮ್ಮನ್ನು ಸ್ವಾಗತಿಸ್ತಾ ನಾನು MI ಅಥವಾ ಮಲಪಶುತಾವರ್. ಇವತ್ತಿನ ಪ್ರಮುಖ ಸುದ್ದಿಗಳು ಈಗಾಗಲೇ ನೀವು ಆಸರನ್ನು ನೋಡ್ತಾ ಇದ್ದೀರಿ. ಅವು ಯಾವಪ್ಪ ಸುದ್ದಿಗಳು ಇವತ್ತು ಅಂಥವೇನು ಅವಘಟಿಸಿದವ ಅಥವಾ ಒಳ್ಳೆಯವು ಘಟಿಸಿದವ ಏನಾಗಿದಾವ ಎಂತಾಗಿದ ನೋಡ್ರಿ. ಮುಂದೆ ಬರುತ್ತಿರುವಂಥ ಈ ದೃಶ್ಯಾವಳಿಗಳ ಜೊತೆಗೆ ಈ ಒಂದು ಸುದ್ದಿಗಳನ್ನ. ನನ್ನ ಹೆಸರು ಪಲ್ಲವಿ ಅಂತ. ನಾನು ಸರ್ಕಾರಿ ಪ್ರೌಢಶಾಲೆ ಇಂಗಳಗಿಯಲ್ಲಿ 10ನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಾನು 8ನೇ ತರಗತಿಗೆ ಈ ಸ್ಕೂಲಿಗೆ ಬಂದೆ. ಆವಾಗಿನಿಂದ ನಮಗೆ ನಮೃತ ಟೀಚರ್ ಅಂತ ಗಣಿತ ಶಿಕ್ಷಕಿ ಅವ್ರು ಬರ್ತಾಯಿದ್ರು. ಅಂದರೆ ಮೊದಲು ಫಸ್ಟ್ ಅಂದರೆ ಸ್ಕೂಲ್ ಸ್ಟಾರ್ಟ್ ಆದ ನಂತರ ಬರ್ತಿದ್ರು. 1/2 ವರ್ಷದಿಂದ ಅವ್ರು ಲೀವ್ ತೊಗೊಂಡೋಯಿದ್ರು. ಈಗ 3 ವರ್ಷ ಭೀ ಹೀಗೆ ಆಗ್ಲತ್ತದ. ಈಗ 10th, ನಾವೀಗ 10th, ಮುಂದೆ ನಮ್ಮ ಭವಿಷ್ಯ ಈಗ ಮ್ಯಾಥ್ಸೇ ಇಲ್ಲಾಂದರೆ ಮುಂದೆ ನಮ್ಮ ಭವಿಷ್ಯ ಏನಾಗಬೇಕು? ಅದ್ರ ಸಲುವಾಗಿ ನಮಗೆ ಮ್ಯಾಥ್ಸ್ ಟೀಚರ್ ಬೇಕೇ ಬೇಕು. ಈಗೇನಮ್ಮ ಅಧಿಕಾರಿಗಳು ಬರತ್ತಾರ? ನೀವು ಇಲ್ಲೇ ಕೊಡ್ತೀವಿ, ಶಾಲೆ ಹೊರಗಡೆನೆ ಕೊಡ್ತೀರಿ? ಇಲ್ಲೇ ಕೊಡ್ತೀವಿ. ಅಧಿಕಾರಿಗಳು ಬರತ್ತಾರ? ಮನೆಗೆ ಹೋಗಂಗಿಲ್ಲ, ಹೋಗೋದೇ ಇಲ್ಲ ರೀ ಮನೆಗೆ ಹೋಗೋದಿಲ್ಲ. ನಿನ್ನೆ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿಯಲ್ಲಿ ಆಗಿರುವ ಅವ್ಯವಹಾರದ ತನಿಖೆಯ ಕುರಿತು ಮಾನ್ಯ ಸಿದ್ದರಾಮಯ್ಯನವರು ಸಹಿ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು, ಅವರು ಸಹಿ ಮಾಡಿ ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿ 1200 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ತನಿಖೆ ಆಗಬೇಕು ಅಂತ ಯಾರು ಸಹಿ ಮಾಡಿದ್ದಾರೆ? ಮಾನ್ಯ ಮುಖ್ಯಮಂತ್ರಿಗಳು. 1200 ಕೋಟಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿಗೆ ಹಣ ಎಷ್ಟು ರಿಲೀಸ್ ಆಗಿದೆ? 300 ಕೋಟಿ. ಅವ್ಯವಹಾರ ಎಷ್ಟು? 1200 ಕೋಟಿ. ಸಿದ್ದರಾಮಯ್ಯ ನಿಮ್ಗೆ ಕೊಡ್ತೀನಿ, ಎಲ್ಲ ಕಾಪಿ ಕೊಡ್ತೀನಿ ಸರ್, ಅದು ನೋಡ್ಬೇಡಿ ದಯವಿಟ್ಟು. ಯಾರು ಕೊಟ್ರಪ್ಪ ಅವೆಲ್ಲ ಸರ್? ದಯವಿಟ್ಟು ಅದು ನೋಡ್ಬೇಡಿ, ಆಮೇಲೆ ಹೇಳ್ತೀನಿ. ಬರೀ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿ ನಾನು ಹೈಲೈಟ್ ಮಾಡಿ ನಿಮ್ಗೆ ಕೊಡ್ತೀನಿ, ಯಾವ್ದಾವ್ದು ಎಷ್ಟೆಷ್ಟು ಹೇಳಿದ್ದಾರೆ ಅಂತ ಹೇಳಿ. ನೀವು ನಂತರ ಕ್ವಶನ್ ಕೇಳ್ಬೋದು ದಯವಿಟ್ಟು. ನಮ್ಮ ಮಾಧ್ಯಮ ಸ್ನೇಹಿತರು ನಮ್ಮ ಇದೆಲ್ಲ ಸ್ವಲ್ಪ ಅದು ಕೊಟ್ಟು ಕೂಡಲೇ ಪ್ರಾಬ್ಲಮ್ ಆಗ್ಬಿಡುತ್ತೆ. ನಾನು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ. ನಾನು ಆಮೇಲೆ ಎಸ್ ಇಫ್ ಸರ್ ಇಲ್ಲಿ ಇರ್ತದೆ, ಅವ್ರು ಬಂದು ಹೇಳಿದ ಏನು ಹೇಳ್ಬೇಕಪ್ಪ ಕಲಬುರಗಿ ಜನಕ್ಕೆ ಅಂತ ನಾವು ಆಯ್ತಾ ಅವ್ರಿಗಂತ ಹೇಳೋಕ್ಕಾಗಲ್ಲ. ಏನು ಗಿಡವಾಗಿ ಬಗ್ಗದ್ದು ಅದಕ್ಕೆ ನಿಮ್ಮ ಗಿಡಗಳು ಹೇಳ್ಕೊಂಡು ಆಯ್ತಾ? ಅರ್ಥ ಆಯ್ತು ನಿಮಗೆ? ಓಕೆ. ಒಂದು ಯುದ್ಧ ಆಗ್ತದೆ, ಒಂದು ಕಂಟ್ರಿಗೆ ಒಂದು ಕಂಟ್ರಿ ಯುದ್ಧ ಆಗ್ತದೆ. ಎಷ್ಟು ಜನ ಸಾಯ್ತಾರೆ ಒಂದು ದೇಶ? ಎಷ್ಟು ಜನ ಸಾಯ್ತಾರಮ್ಮ? ಅಲ್ಲ ಆಯ್ತು ಬಿಡಮ್ಮ, ನೀವು ರೀಸೆಂಟ್ ಒಂದು ಯುದ್ಧ ಆಯ್ತಮ್ಮ ಉಕ್ರೇನ್ ಅಂತ. ಓಕೆ, ಉಕ್ರೇನ್ ಎಷ್ಟು ಜನ ಸತ್ರು? ಓಕೆ, ರಷ್ಯಾದ ಎಷ್ಟು ಜನ ಸತ್ರು? ಏನಮ್ಮ ಹೋಗ್ಲಿ ಬಿಡಿ, ನಮ್ಮ ಇಂಡಿಯಾ ಈಗ ರೀಸೆಂಟ್ ಯುದ್ಧ ಯಾರ ಜೊತೆ ಮಾಡಿತು? ಪಾಕಿಸ್ತಾನ ಜೊತೆ ಮಾಡ್ತು. ಓಕೆ, ನಮ್ಮ ಇಂಡಿಯಾದ ಎಷ್ಟು ಜನ ತಿರ್ಕೊಂಡ್ರಮ್ಮ ಅಂದಾಜ್ ಹೇಳಿ? 40,000? ಓಕೆ ಆಯಿತು. ನಮ್ಮ ಇಂಡಿಯಾದಾಗ ಏನು ಯುದ್ಧ ಮಾಡೋದು ಬೇಕಾಗಿಲ್ಲ. ಪ್ರತಿ ವರ್ಷ ಯುದ್ಧ ಎಷ್ಟು ಮಾಡ್ತಾರೆ ಅಂದರೆ ಈಗ ದೇಶ ಹೇಳಿದಾರ, ಉಕ್ರೇನ್ ಅಂತ ಹೇಳ್ರಿ, ರಷ್ಯಾ ಹೇಳ್ರಿ, ಅಫ್ಘಾನಿಸ್ತಾನ ಅಲ್ಲಿ ಏನೇನು ಯುದ್ಧ ಆಗಿದಾರ, ಅಲ್ಲಿಗಿಂತಲೂ ಜಾಸ್ತಿ ನಮ್ಮ ರಸ್ತೆ ಅಪಘಾತ ಸಾಯ್ತಾರೆ. ಎಷ್ಟು ಆಯ್ತಾರೆ ಕಾಟೆ ಬರ್ತಾರೆ ನಿಮ್ಗೆ? 530,000 ಚಿಲ್ಲರೆ ಪ್ರತಿ ವರ್ಷ ಸಾಯ್ತಾರೆ. ಓನ್ಲಿ ನಮ್ಮ ದೇಶ ಇಂಡಿಯಾದಾಗ, ಭಾರತ ದೇಶ ಎಷ್ಟು? 535,000 ಹಿಂಗೆ ಚಿಲ್ಲರೆ ಇದೆ. ಡಾಟಾ ಬೇಕಂದ್ರೆ ನೆಟ್ ಹತ್ತಲ್ಲಿ ನೋಡ್ರಿ, ಎಲ್ಲಕ್ಕೆ ಮೊಬೈಲ್ ಇದೆ, ನೆಟ್ ಸಿಸ್ಟಮ್ ಇದೆ. ಬೇಕಾ ನೀವು ಫಸ್ಟ್ ನಾನು ಚಿತ್ರ ಹಾಕಿದ್ದೆ, ಫಸ್ಟ್ ಏನಾದ್ರೂ ಜಾಗೃತಿ ಹಾಕಿ ಲಾಸ್ಟಿಗೆ ಕೇಳಿ ಹಾಕಿದ್ರು ನೋಡ್ರಿ ಫೋಟೋ. ಏನು ನೋಡ್ರಿ ತೋರ್ಸಂಗ ಜಾಸ್ತಿ, ನೀವು ಟಿವಿ ನೋಡ್ಕೊಂಡು ಬ್ಲರ್ ಮಾಡ್ತಾರ ಹಂಗೆ ಮಾಡ್ತಾರ ಹೌದಾ? ಇನ್ನೊಂದು ನಾವೇನು ಬ್ಲರ್ ಮಾಡಿರಲಿಲ್ಲ, ಯಾಕೆ ಮಾಡಿಲ್ಲ ನಾವು? ಮರಳಿ ಗ್ರಾಮದ ಒಬ್ಬ ಸದಸ್ಯನಾಗಿ ಅಧ್ಯಕ್ಷನಾಗಿ ಈ ಪತ್ರಿಕೆಯ ಮೂಲಕ
ನಾನು ತಿಳಿಸುವುದೇನೆಂದರೆ, ನಮ್ಮಲ್ಲಿ ಒಂದು ಕೈಗಾರಿಕಾ ವಸತ ಆಗಲಿದೆ. ಆ ಜಾಗ ಗೋಮಳ ಆಗಿದ್ದು, ಆ ಗೋಮಳ ಆಗಿದ್ದು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಹತ್ರನು ಈಗಾಗಲೇ ಮಾತಾಡಿದ್ದೇವೆ. ಅದರ ನಾವು ನಮ್ಮನೆ ಪಂಚಾಯತಿಯಲ್ಲೂ ಕೂಡ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡು ಒಂದು ಸ್ಟ್ರೈಕ್ ಮೂಲಕ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಆ ಪಂಚಾಯತಿಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ಮನವಿ ಕೊಟ್ಟಿವೆ. ಅದರ ಫಲ ನಮ್ಗೆ ಇನ್ನೂ ಸಿಕ್ಕಿಲ್ಲ. ಆದ್ದರಿಂದ ನಾವು ಈ ಸಿದ್ದಾಪುರ ತಾಲೂಕಿನ ತಾಲೂಕು ಆಫೀಸಲ್ಲಿ ಒಂದು ಬೃಹತ್ ಹೋರಾಟವನ್ನು ಇಟ್ಕೊಂಡಿದ್ದೇವೆ, ಸ್ಟ್ರೈಕ್ ಇಟ್ಕೊಂಡಿದ್ದೇವೆ. ನಾವು ಯಾವ ಥರ ಸ್ಟ್ರೈಕ್ ಅಂದರೆ, ಅದು ಬಸವ ನಾಯಕಿಯಿಂದ ಕಾಲ್ನಡಿಕೆಯಲ್ಲಿ ಬಂದು ಮನವಿ ಕೊಡಲಿದ್ದೇವೆ, ಜಾನುವಾರು ಸಮೇತ ಬಂದು ಮನವಿ ಕೊಡಲಿದ್ದೇವೆ. ಅದಷ್ಟೇ ಅಲ್ಲ, ಈ ಒಂದು ಹೋರಾಟಕ್ಕೆ ಎಲ್ಲ ಸಂಘ ಸಂಸ್ಥೆಗಳು, ರೈತ ಸಂಘ ಮುಖಂಡರಿರ್ಬೋದು, ಯಾವುದೇ ಸಂಘದ ಮುಖಂಡರಿರ್ಬೋದು, ನಮಗೆ ಬೆಂಬಲಿಸಿ ನಮ್ಮ ಈ ಒಂದು ಹೋರಾಟವನ್ನು ಯಶಸ್ವಿ ಕೊಡಬೇಕಾಗಿ ವಿನಂತಿಸುತ್ತೇನೆ. ಮತ್ತು ಪೊಲೀಸ್ ಇಲಾಖೆ ಮತ್ತು ಈ ಸಂಬಂಧಪಟ್ಟ ಯಾವುದೇ ಇಲಾಖೆ ಇರ್ಬೋದು, ಅವರೆಲ್ಲರೂ ಕೂಡ ನಮ್ಮನ್ನು ಬೆಂಬಲಿಸಿ ನಮ್ಮ ಅಹವಾಲುಗಳನ್ನು ಆಲಿಸಬೇಕು, ನಮ್ಮ ಸಮಸ್ಯೆಗಳನ್ನು ಕೇಳಬೇಕು, ಅಲ್ಲೇ ಒಂದು ತೀರ್ಮಾನ ಮಾಡುವಂಥ ನಿರ್ಣಯವನ್ನು ತಗೋಬೇಕು ಅಂತೇಳಿ ನಾನು ಆ ಊರಿನ ಅಧ್ಯಕ್ಷರಾಗಿ ಒಂದು ಮನವಿಯನ್ನು ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿವರೆಗೆ ತಾವೆಲ್ಲ ನೋಡಿದ್ರಲ್ಲ ಸುದ್ದಿಗಳನ್ನು, ಜೊತೆಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಜ್ಯದ ಸ್ಥಾನಿಕ ಸುದ್ದಿಗಳನ್ನು ಏನಿಸ್ತೀನಿ ಮಗ. H16 ನ್ಯೂಸ್ ಅಥವಾ H16 ನ್ಯೂಸ್, ಅರ್ಥಾತ್ ಹೇ ಸೀತಾರಾಮ್, ಸತ್ಯ ಸುದ್ದಿಗಳು ನೀಡ್ತಾ ಇದೆಯಾ? ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಯಾಕೆಂದರೆ H16 ಅರ್ಥಾತ್ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.